ಹಲೋ ಗೈಸ್, ಈಗ ನಾವು ಧಕ್ಕೆ ಹೋಗ್ತಿದ್ದೇವೆ. ಪರ್ಚೇಸ್ ಮಾಡಿ ತಂದು ಇಲ್ಲಿ ಕೊಡ್ತಾರೆ. ಇಲ್ಲಿ ಮಾತ್ರ ಸಿಗುದು ನೋಡಿ. ಇಲ್ಲಿ 5-6 ಟ್ರೇ ತಗೊಂಡು ಹೋಗ್ತಿದ್ವಿ. ಜನ ಸಾಗರ ಆಗಿದೆ ಇಲ್ಲಿ. ಇಲ್ಲಿ ನೋಡಿ ಒಂದು ಸ್ಪೆಷಲ್ ಮೀನು ನೋಡಿ. ಆ ಕಡೆ ಈ ಕಡೆ ಫುಲ್ ಸೇಲ್ ಮಾಡ್ತಿದ್ದಾರೆ. ದೊಡ್ಡ ದೊಡ್ಡ ಮೀನುಗಳು ಉಂಟು ನೋಡಿ ಗೈಸ್. ಮೀನಿಗೆ ಚರ್ಚೆ ಗೈಸ್. ಇಲ್ಲಿ 40 ರೂಪಾಯಿ ಅಂತೆ, ಅಲ್ಲಿ ನಾವು 70 ರೂಪಾಯಿ ಕೊಟ್ಟು ತಗೊಂಡಾಯ್ತು ನೋಡಿ ಗೈಸ್. ಧಕ್ಕೆ ರೀಚ್ ಆಗ್ತಾ ಬಂದ್ವಿ. ದೊಡ್ಡ ಬುತ್ತಾಯಿ ನೋಡಿ. ಫುಲ್ ಬಣ್ಣ ಹಡಗು ಬಂತು. ಬುಲ್ಸ್ವೆಲ್. ಇಲ್ಲಿ ಬಟ್ಟಿಗೆ ರೇಟ್ ಆಗ್ತಾ ಉಂಟು. ಎಲೆಕ್ಟ್ರಿಕ್ ಫಿಶ್ ನೋಡಿ ಹೇಗುಂಟು ಅಂತ. ಗೈಸ್ ಬೆಳಿಗ್ಗೆ ಧಕ್ಕೆ ವ್ಯೂ ನೋಡಿ ಹೇಗುಂಟು ಅಂತ. ಮಾರ್ಕೆಟ್ ಫುಲ್ ಆಗ್ತಾ ಬಂತು ನೋಡಿ. ಫುಲ್ ರಶ್ ಉಂಟು ಮಾರ್ಕೆಟ್. ತಾಜಾ ಬಂಗುಡೆ ಅಂತೆ. ತಾಜಾ ನೋಡಿ. ಗೊಬ್ಬರ ಮೀನು ನೋಡಿ. ಇಲ್ಲಿ ಹೋಟೆಲ್ ಬಿಡ್ತಾರೆ ಅಂತ. ಇನ್ನು ಮೀನು ಮಾರುದು ಅಂತ ಹೇಳಿದ್ರು. ಈಗ ನಮ್ಮ ಊರಿಗೆಲ್ಲ ಮೀನು ಹೋಗೋದಿಲ್ಲ, ಇಲ್ಲಿಂದ ಹೋಗ್ತದೆ. ಇಷ್ಟ ಈಗ ನಾವು ಮೀನಿನ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು. ಇದು ಸ್ಟಾರ್ಟ್ ಮಾಡಿದ್ದಾರೆ ಈಗ. ಜಪ್ಪ ನಾವು ಇದು ಕೊಳ್ಳ ಸಾರು ನೋಡಿ 700. ಈಗ ಮೀನ್ ಪರ್ಚೇಸ್ಗೆ ಹೋಗ್ತಿದ್ದೇವೆ. ಇದು ಕೆಜಿಗೆ 500 ಆಯ್ತಂತೆ 3 ನೋಡಿ ಗೈಸ್. ಇಲ್ಲಿ ನಮ್ಮ ಬೋಜಪ್ಪಣ್ಣ ಕತ್ತೆ ನೋಡಿ. ಇಲ್ಲಿ ನೋಡಿ ಮೀನುಗಳು. ಮಾರಿ ಮೀನು ನೋಡಿ. ಮರಿಯಾಗಿ ಉಂಟು. 20 ರೂಪಾಯಿ ಕೊಡ್ಬೇಕು 1 ಕೆಜಿಗೆ. ಇದು ಮೀನ್ ಪರ್ಚೇಸ್ ಎಲ್ಲ ಆಯ್ತು. ಬಕೆಟ್ ಫುಲ್ ಆಗಿ. ಹಲೋ ಗೈಸ್, ಈಗ ನಾವು ಧಕ್ಕೆ ಹೋಗ್ತಿದ್ದೇವೆ. ಹಾಗೆ ನಿನ್ನೆ ದಸರಾ ಎಲ್ಲ ಒಳ್ಳೆ ಎಂಜಾಯ್ಮೆಂಟ್ ಆಯಿತು. ಹಾಗೆ ಒಂದು ಗಂಟೆ ನಿದ್ದೆ ಮಾಡಿ ಈಗ ಧಕ್ಕೆ ಹೋಗುವ ಮೀನಿಗೆ ಅಂತ. ಹಾಗೆ ನಾವು ಧಕ್ಕೆಯಲ್ಲಿ ಮೀನು ತಗೊಳ್ಳಿಕ್ಕೆ ಎಲ್ಲ ರೆಡಿ ಆಗಿದ್ದಾರೆ. ಬೋಜಪ್ಪಣ್ಣ ಎಲ್ಲ ಗೈಸ್ ಎಲ್ಲ ರೆಡಿ ಆಗಿದ್ದಾರೆ. ಹಾಗೆ ಹೋಗುವ. ರೇಟ್ ಎಲ್ಲ ಹೇಗುಂಟು ನೋಡಿ ಒಂದು ಒಳ್ಳೆ ಮೀನು ಪರ್ಚೇಸ್ ಮಾಡುವ. ಹೋಗುವ, ಅಲ್ಲಿ ನೋಡುವ ಹೇಗೆಲ್ಲ ಉಂಟು ಧಕ್ಕೆ ಅಂತ ನೋಡಿ ಗೈಸ್. ಧಕ್ಕೆ ರೀಚ್ ಆಗ್ತಾ ಬಂದ್ವಿ ನೋಡಿ. ಫ್ರಂಟ್ ನೋಡಿ ಐಸ್ ಹೋಗ್ತಾ ಉಂಟು ಗಾಡಿಯಲ್ಲಿ. ನೋಡಿ ಗೈಸ್, ಇಲ್ಲಿ ಗಾಡಿ ಎಲ್ಲ ರೆಡಿ ಆಗಿದೆ ಮೀನು ತಗೊಂಡೋಗಿ ನೋಡಿ. ಇಲ್ಲಿ ಜನ ನೋಡಿ ಎಷ್ಟು ಕ್ರೌಡ್ ಉಂಟು ನೋಡಿ. ಇಲ್ಲಿ ಬೆಳಿಗ್ಗೆ ಬಂದರೆ ಹೀಗೆ ಇಲ್ಲಿ ಕತೆ. ಇನ್ನು ಒಳಗೆ ಹೋಗಿ ನೋಡ್ಬೇಕು ಕತೆ ಹೇಗೆ ಉಂಟು ಅಂತ ನೋಡಿ. ಎಲ್ಲ ಮೀನು ತಗೊಂಡು ಬರ್ತಿದ್ದಾರೆ ಚೀಲದಲ್ಲಿ ನೋಡಿ ಗೈಸ್. ಮೀನಿಗೆ ಚರ್ಚೆ ಗೈಸ್. ಬೆಳಿಗ್ಗೆ ಧಕ್ಕೆ ವ್ಯೂ ನೋಡಿ ಹೇಗುಂಟು ಅಂತ ನೋಡಿ. ಮೀನೆಲ್ಲ ಬರ್ತಾ ಉಂಟು ನೋಡಿ. ಮೀನು ಬಂತು. ಬೋಜಪ್ಪಣ್ಣ ಹಡಗು ಬಂತು. ಬುಲ್ಸ್ವೆಲ್ ಬಂತು ಬೋಜಪ್ಪಣ್ಣಂದು ನೋಡಿ ಗೈಸ್. ಬುಲ್ಸ್ವೆಲ್. ಈಗ ಮೀನು ಪರ್ಚೇಸ್ಗೆ ಹೋಗ್ತಿದ್ದೇವೆ. ಹಾಗೆ ಹೋಗುವ. ಹೇಗೆಲ್ಲ ಉಂಟು ಮೀನು ನೋಡು, ತೋರಿಸುವ. ಎಂತ ಮೀನು ಈಗ ತಗೊಳ್ಳೋದಲ್ಲ. ತಗೊಳ್ಳೋ ಈಗ ಬಾರ್ಗೇನ್ ಮಾಡ್ಬೇಕಷ್ಟೇ. ಇಲ್ಲದ್ರೆ ರೇಟ್ ಎಲ್ಲ ಜಾಸ್ತಿ ಇರ್ಬೋದು. ನಿನ್ನೆ ದಸರಾ ಮುಗೀತಲ್ಲ, ಹಾಗೆ ಇವತ್ತಿಗೆ ಫುಲ್ ಜನ. ರಶ್ ಅಂದ್ರೆ ರಶ್. ಬನ್ನಿ ತೋರಿಸುವ ಹೇಗೆಲ್ಲ ಉಂಟು ಅಂತ ನೋಡಿ. ಇಲ್ಲೆಲ್ಲ ರಿಪೇರಿ. ಈಗ ಮೀನಲ್ಲಿ ತಗೊಂಡು ಬಂದು ಇಲ್ಲಿ ಇರೋ ರಿಪೇರಿ ಮಾಡಬೇಕು. ಇಲ್ಲಿ ಕೆಜಿಗೆ 20 ರೂಪೀಸ್ ಅಂತ ನೋಡಿ. ಎಷ್ಟು ದೊಡ್ಡ ಅಂಜಲ್ ನೋಡಿ. ಇಲ್ಲಿ ನೋಡಿ ಎಲ್ಲ ರಿಪೇರಿಗೆ ಪರ್ಚೇಸ್ ಮಾಡಿ ರಿಪೇರಿಗೆ ಕೊಡ್ತಿದ್ದಾರೆ ನೋಡಿ ಗೈಸ್. ಇಲ್ಲೆಲ್ಲ ರಿಪೇರಿ ಮಾಡ್ತಿದ್ದಾರೆ ತಾಯಂದ್ರು ನೋಡಿ. ಫುಲ್ ಬೆಳಿಗ್ಗೆ ರಿಪೇರಿ ಎಲ್ಲ ಪರ್ಚೇಸ್ ಮಾಡಿ ತಂದು ಇಲ್ಲಿ ಕೊಡ್ತಾರೆ. ಈ ಥರ ಪ್ರತಿಭೆ ಇಲ್ಲಿ ಮಾತ್ರ ಸಿಗುದು ನೋಡಿ. ಇಲ್ಲಿ 5-6 ಟ್ರೇ ತಗೊಂಡು ಹೋಗ್ತಿದ್ದಾರೆ ಅವರು. ಫಿಶ್ ಮಾರ್ಕೆಟ್ ಹತ್ರ ಬಂದು ನೋಡಿ ಗೈಸ್. ಫುಲ್ ಟ್ರೇ ಫುಲ್ ಮೀನೇ ಇವತ್ತು. ಫುಲ್ ಕ್ರೌಡ್ ಉಂಟು. ಅದಕ್ಕೆ ಫುಲ್ ಕ್ರೌಡ್ ಇದೆ. ಜನ ಸಾಗರ ಆಗಿದೆ ಇಲ್ಲಿ ನೋಡಿ. ಆ ಕಡೆ ಈ ಕಡೆ ಫುಲ್ ಸೇಲ್ ಮಾಡ್ತಿದ್ದಾರೆ ಕಡಿಮೆ ಬೆಲೆಯಲ್ಲಿ ಮೀನು. ಮೀನೆಲ್ಲ ಅನ್ಲೋಡ್ ಆಗ್ತಾ ಉಂಟು. ಇಲ್ಲಿ ಸೇಲ್ ಆಗ್ತಾ ಉಂಟು ನೋಡಿ. ಫುಲ್ ರಶ್ ಉಂಟು ಮಾರ್ಕೆಟ್ ನೋಡಿ. ಇಲ್ಲಿ ಮೀನು ನೋಡಿ ಫುಲ್ ಬಟ್ಟಿಯಲ್ಲಿ ಉಂಟು ಮೀನುಗಳು ನೋಡಿ. ಎಲ್ಲ ರಿಪೇರಿ ಮಾಡ್ತಾ ಇದ್ದಾರೆ. ದೊಡ್ಡ ಮೀನುಗಳು ಉಂಟು ನೋಡಿ. ಇಲ್ಲಿ ನೋಡಿ ಪಾಳೆಪ್ಪು ಅಂತ ಹೇಳ್ತಾರೆ. ಇದು ಎಲೆಕ್ಟ್ರಿಕ್ ಫಿಶ್ ನೋಡಿ ಹೇಗುಂಟು ಅಂತ. ದೊಡ್ಡ ಬುತ್ತಾಯಿ ನೋಡಿ. ಫುಲ್ ದೊಡ್ಡ ಬುತ್ತಾಯಿ ಉಂಟು ಇಲ್ಲಿ ಎಲ್ಲ. ಇಲ್ಲಿ ಬಟ್ಟಿಗೆ ರೇಟ್ ಆಗ್ತಾ ಉಂಟು ಪರ್ಚೇಸ್ ನೋಡಿ. ಇಲ್ಲಿ ಬಾರ್ಗೇನ್ ನೋಡಿ ಗೈಸ್. ಲೋಡ್ ಆಗ್ತಾ ಉಂಟು ಮೀನು ಟ್ರೇಯಲ್ಲಿ. ಅಂಜಲಿಗೆ 600 ರೂಪಾಯಿ ಅಂತೆ. ಬೇಗ ಇಲ್ಲೋ ಅದು. ಇವತ್ತು ರೇಟ್ ಜಾಸ್ತಿ ಆಗಿದೆ. ಸಚಿನ್ ಮೀನು ಕಡಿಮೆ ಕಂಡಬೆಟ್ಟ ರೇಟ್ ಅಲ್ಲ ಬ್ರೋ. ರೇಟ್ ಎಲ್ಲ ರೇಟ್ ಎಲ್ಲ ಜಾಸ್ತಿ. ನಾವೀಗ ಇಷ್ಟು ಬೇಗ ಬಂದು ಇನ್ನು ಲಾಸ್ಟ್ಗೆ ಬಂಗುಡೆ ಗತಿಯ ಅಂತ. ಸ್ಪೆಷಲ್ ಮೀನು ಇದು. ಏನಿಲ್ಲ
ತೆಲುವಾಗಿ ಉಂಟು, ಯಾವ ಮೀನು ಗೊತ್ತಿಲ್ಲ. ಇದು ಯಾವ್ದಾಗಿರ್ಬೋದು? ಮರಿಮೀನಾ? ಹಾ, ಮರಿಮೀನು ನೋಡಿ, ಮರಿಯಾಗಿ ಉಂಟು. ನಮಗೆ ಇಲ್ಲಿ ಅಂಜಲ್ ಸ್ವಲ್ಪ ಕಡಿಮೆ ಸಿಕ್ಕಿತ್ತು, 350ಕ್ಕೆ. ಇವರು ಅಮ್ಮ ಕೊಡ್ತಾರೆ ಅಂತ ಹೇಳಿದ್ರು. ಬೇಡ, ಕಡಿಮೆ ಉಂಟಂತೆ. ತಗೊಳ್ಳಿ. ಅಂಜಲ್ ಎಲ್ಲ ರೇಟ್ ಕಡಿಮೆ ಉಂಟು, ಆದ್ರೂ ಕೆಲವು ಕಡೆ ಸ್ವಲ್ಪ ಜಾಸ್ತಿ ಉಂಟು. ಬೇರೆ ರೇಟ್, ಬೇರೆ ಕಡೆ. ಬಕೆಟ್ ಫುಲ್ ಆಗ್ತಾ ಬಂತು ನೋಡಿ, ಬಕೆಟಿಗೆ ಫುಲ್ ಆಗ್ತಾ ಬಂತು. ನಂಗೊಂದು ಕೆಜಿ ಕೊಡಿ. ನೋಡಿ, ಬಾಜಪ್ಪಣ್ಣ ಬಾರ್ಗೇನ್ ಮಾಡಿದ್ರು, ಏನಾದ್ರು ಮಾಡಿ ಅಲ್ಲ, ಕಡಿಮೆ ಬಂತು. 4 ಕೆಜಿ ಇರಲಿ, 4. ಈಗ ನೋಡಿ ಗೈಸ್, ನಾವು ಈಗ ಬಂಗುಡೆ ಪರ್ಚೇಸ್ ಮಾಡಿದ್ವಿ. 80 ರೂಪಾಯಿ ರೇಟ್ ಉಂಟು, 10 ರೂಪಾಯಿ ಕಡಿಮೆ ಮಾಡಿದ್ರು. 70 ರೂಪಾಯಿಗೆ ನೋಡಿ, ತಾಜಾ ಬಂಗುಡೆ ಅಂತೆ, ತಾಜಾ ಬಂಗುಡೆ. ಬೇಡ ನಮ್ದು ಪರ್ಚೇಸ್ ಆಗಿದೆ. ಪಕ್ಕಿ ಕಡುವೆ ಅಂತೆ, ಮೀನು ನೋಡಿ ಎಷ್ಟು ದೊಡ್ಡದು. ಎಷ್ಟು ಕೆಜಿಗೆ ಅದು? 280. ಇಲ್ಲಿ ನೋಡಿ, ಒಂದು ಸ್ಪೆಷಲ್ ಮೀನು ಎಂತ ಗೊತ್ತಿಲ್ಲ, ಅನ್ಲೋಡ್ ಆಗ್ತಾ ಉಂಟು. ಗೊಬ್ಬರ ಮೀನು ಅಂತ ಇದು ನೋಡಿ ಗೈಸ್, ಗೊಬ್ಬರ ಮೀನು ನೋಡಿ. ಇಲ್ಲಿ ಫುಲ್ ಅಲ್ಲಿ ಕಲರ್ ಚೇಂಜ್, ಎಲ್ಲ ಆಯಿಲ್ ಬಿದ್ದಾಗಿದೆ ನೋಡಿ. ಗೊಬ್ಬರ ಮೀನು ಯಾವ ಟೈಪ್ ಮೀನೆಲ್ಲ ಉಂಟು ಇಲ್ಲಿ ಬಂದು ನೋಡ್ಬೇಕು ನೀವು. ನೋಡಿ ಗೈಸ್, ಬೆಳಗ್ಗೆ ಚಹಾ ಕುಡಿದೆ ಬಂದವಾಗ ಇಲ್ಲಿ ಚಹಾದ ವ್ಯವಸ್ಥೆ ಉಂಟು ಬಕ್ಕೆಯಲ್ಲಿ. ನೋಡಿ ಗೈಸ್, ಇಲ್ಲೆಲ್ಲ ಲೋಡ್ ಆಗ್ತಾ ಉಂಟು. ಈಗ ನಮ್ಮ ಊರಿಗೆಲ್ಲ ಮೀನು ಹೋಗೋದ್ರಿಂದ ಇಲ್ಲಿಂದ ಹೋಗ್ತದೆ. ಇಲ್ಲೆಲ್ಲ ರೇಟ್ ಫಿಕ್ಸ್ ಆಗಿ ಐಸ್ ಎಲ್ಲ ಹಾಕಿ ಇಲ್ಲಿಂದ ಹೋಗ್ತದೆ. ಎಂತ ಕತೆ? ಒಂದು ತಿಂಗಳಿಗೆ ಆಗುವಷ್ಟು ಮೀನು ಉಂಟು ಹೇಗೆ? ಇದ್ಯಾವ ಮೀನು ಭೋಜಪ್ಪಣ್ಣ? ಕೊಳ್ಳ ಸಾರು ನೋಡಿ. ಭೋಜಪ್ಪಣ್ಣವಿದ್ದು ಕೊಳ್ಳ ಸಾರು ನೋಡಿ. ಕೊಳ್ಳ ಸಾರು ಎಷ್ಟಣ್ಣ? ಏಡಿ ಎಷ್ಟು ಕೆಜಿಗೆ? ಏಡಿ ಕೊಡ್ತಾ ಇರ್ತಲ್ಲ. ಎಷ್ಟದು ಕೆಜಿಗೆ? ಇವತ್ತು ಎಷ್ಟಿತ್ತು ರೇಟ್ ಮಾರ್ಕೆಟ್? ದೊಡ್ಡದಿತ್ತು 250 ಕೊಟ್ಟಿದ್ದು. 250 ನೋಡಿ, 250 ಅಂದೆ, ಬೇಗ ಖಾಲಿ ಆಯ್ತು ಏಡಿ ಎಲ್ಲ. ಮೀನು ನೋಡಿ ಎಷ್ಟಣ್ಣ ಅಂಜಲ್ ರೇಟ್? ಅಂಜಲ್ 700. 700 ರೂಪಾಯಿ ಅಂತೆ ಅಂಜಲ್ ನೋಡಿ, ದೊಡ್ಡ ಸೈಜ್ ಅಂಜಲ್. ಇದು ಯಾವುದು? ಮೂರು ಎಷ್ಟು ನೋಡಿ, ಇದು ಕೆಜಿಗೆ 550 ಅಂತೆ, 3. ಇಲ್ಲಿ 40 ರೂಪಾಯಿ ಅಂತೆ, ಅಲ್ಲಿ ನಾವು 70 ರೂಪಾಯಿ ಕೊಟ್ಟು ತಗೊಂಡಾಯ್ತು ನೋಡಿ. ಇಲ್ಲೆಲ್ಲ 40 ರೂಪಾಯಿ, ನಾವು ಸ್ವಲ್ಪ ಅರ್ಚೇಂಜ್ ಮಾಡಿದ್ವಿ. ಎಷ್ಟಣ್ಣ ಇದು ಕೆಜಿಗೆ ಎಷ್ಟು? 1.5 ಕೆಜಿಗೆ ನೋಡಿ, ಇದು 1.5 ಕೆಜಿಗೆ 100 ರೂಪಾಯಿ ಅಂತೆ, ಸಣ್ಣ ಬೂತಾಯಿ ನೋಡಿ. ಅಮ್ಮ ಬಂಗುಡೆ ಅಮ್ಮ ಎಷ್ಟು ಅಣ್ಣ ರೇಟು? ಬಂಗುಡೆ ರೇಟ್ ಎಷ್ಟು? 100 ರೂಪಾಯಿ. ಇದು ಯಾವುದು? ಕುರಿಮೀನು ಅದೆಷ್ಟು? ನೋಡಿ ಗೈಸ್, ಇಲ್ಲಿ ನಮ್ಮ ಭೋಜಪ್ಪಣ್ಣ ಕತ್ತೆ ನೋಡಿ, ಚೀಲದಲ್ಲಿ ಇಡ್ಕೊ, ಚೀಲ ಒಂದು ಬಕೆಟ್ ಹೇಳಿ ಸುಕ್ಕ ಎಲ್ಲ ಫುಲ್ ಮೀನೇ ಅಂತ. 1 ವಾರ ಇವತ್ತು ಭೋಜಪ್ಪಣ್ಣನಿಗೆ ಫುಲ್ ಉಂಟು ಚೀಲದಲ್ಲಿ. ಇಲ್ಲಿ ನೋಡಿ ಮೀನುಗಳು. ಅದು ಯಾವುದು ಮೀನು? ಯಾವುದು? ಅದೆಷ್ಟು ರೇಟ್? 350. ಎಂತ ಮಿಲ್ಕ್ ಫಿಶಾ ಇದು? ಸೈ ಫಿಶ್ ಅದೆಷ್ಟು ರೇಟು? 120 ನೋಡಿ. ಇದು ದೊಡ್ಡದು ಸೈ ಫಿಶ್ ಅಂದೆ, 120 ಕೆಜಿಗೆ. ಅದು 350. ಇದು ಯಾವುದು? ಸ್ನ್ಯಾಪರ್. ಅದು ಎಷ್ಟೊತ್ತಿಗೆ? ನೋಡಿ, ಇದು 300. ಅದು ಆ ಕಡೆ ಇದು ಪಾಳೆಪ್ಪ ಹೇಳ್ತಾರೆ, ಅದಕ್ಕೆ ಎಷ್ಟು? 80 ರೂಪೀಸ್ ಕೆಜಿಗೆ. ಅದು ಒಳ್ಳೇದಾಗ್ತದೆ ತಿನ್ನಲಿಕ್ಕೆ, ಒಳ್ಳೆ ಉಂಟು ನೋಡಿ ಗೈಸ್. ಇದಕ್ಕೆ 80 ರೂಪೀಸ್ ಅಂತೆ ಕೆಜಿಗೆ, ಕಟ್ ಮಾಡಿ ಕೊಡೋದಂತೆ. ಇವತ್ತು ಬೇರೆ ಎಲ್ಲ ಮೀನು ಕಾಣ್ಲಿಕ್ಕೆ ಉಂಟು, ಎಟ್ಟಿ ಕಾಣ್ಲಿಕ್ಕೆ ಇಲ್ಲ. ಎಟ್ಟಿ ಬಾರಿ ಡಿಮಾಂಡ್ 400 ರೂಪಾಯಿ ಅಂತೆ ಕೆಜಿಗೆ. 120. ಮೂರು ನೋಡಿ, 120 ನೋಡಿ ಗೈಸ್. ಇದು ತೇಡ ಮೀನು 100 ರೂಪಾಯಿ ಅಂತೆ, ಇದು ಸಹ ಕೆಜಿಗೆ, ಫ್ರೆಶ್ ಮೀನು. ಮೀನು ಪರ್ಚೇಸ್ ಎಲ್ಲ ಆಯ್ತು, ಬಕೆಟ್ ಫುಲ್ ಆಗಿದೆ, ಇನ್ನು ಸೀದಾ ಮನೆಗೆ ಹೋಗ್ಬೇಕು. ಖುಷಿ ಆಯ್ತಾ ಫುಲ್ ಮೀನೀಗ ಫುಲ್ ಲೋಡ್ ಆಗಿದೆ. ಈಗ ಮೀನಿದು ಫುಲ್ಲು, ಈಗ ಇವರ ಇಲ್ಲಿ ಬಟ್ಟೆಯಲ್ಲಿ ಫುಲ್ ಉಂಟು, ಬಟ್ಟೆ ಹಾಕಿ ಬಕೆಟಲ್ಲಿ. ಇಲ್ಲಿ ಭೋಜಪ್ಪಣ್ಣ ಅಂತ ಫುಲ್ ಉಂಟು. ಈಗ ನಾವು ನೆಕ್ಸ್ಟಿಗೆ ನಾವು ಮೀನಿನ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು, ಇದು ಸ್ಟಾರ್ಟ್ ಮಾಡಿದ್ದೇವೆ ಈಗ.
ಒಂದು ಐಡಿ ಹಾಕಿದ್ದಾರೆ ಈಗ. ಅದೇ ಒಳ್ಳೇದು. ಚೊಕ್ಕಡಿ ಸುಳ್ಳಿದಲ್ಲಿ ಮೀನು ಮಾರಿದ್ರೆ ಆಗ್ಬೋದು ಅಂತ ಇದ್ದೇವೆ ನಾವು. ಗಾಡಿ ಸಂಜೆವರೆಗೆ ಗಾಡಿ ತೊಡ್ಲಿಕ್ಕೆ ಉಂಟು. ಈ ಅಷ್ಟು ಮೀನುಂಟು ಇದರಲ್ಲಿ. ಈಗ ನೀರೆಲ್ಲ ನೀರೆಲ್ಲ ಗಾಡಿ ಫುಲ್ಲು ಹೋಗ್ಬೋದಾ ಅಂತ. ಗಾಡಿಯಲ್ಲಿ ಕೂತ ಕೂಡಲೇ ಇನ್ನು ಮೀನು ಬರ್ಬೋದು ಈಗ. ಕೇಜಿಂಗ್ ಬಲೆ ಬಲೆ ನೋಡಿ ನೋಡಿ ಇಲ್ಲಿ ಮೀನು ಮಾರ್ಲಿಕ್ಕೆ ರೆಡಿ ಆದ್ರು ವಿಕ್ಕಿ ಎತ್ತು ಇರ್ನ ಎತ್ತು ರೇಟ್ ಬೋಜಬಣ್ಣ ಸೇಲಿಗಿತ್ತೆ 80 ಕಮ್ಮಿ ಬಾರಿ ಕಮ್ಮಿಯಾ ಭಾರಿ ಕಡಿಮೆ. ಇವತ್ತೆ ಓಲ್ಲು ಮಾರ್ನ ಹೋಲಿತ್ತೆ ಕಟ್ಟದಲ್ಲ ಮಾರ್ಕಣ ಅವ ಇತ್ತೆ ಎಲ್ಲ ಇರ್ತಿತ್ತೆ ಡೈಲಿ ಇದೆ ಮಾರ್ನ ಬೆಲೆ ಹತ್ರ ಮೀನು ಮಾರ್ನ ಬೆಲೆ. ಸಚಿನ್ ಅವರು ಇವರು ಸಾವಿನ ಹೋಟೆಲ್ ಇರುದು ಇವರು ಹೋಟೆಲ್ ಬಿಡ್ತಾರೆ ಅಂತ ಇನ್ನು ಮೀನು ಮಾರ್ದು ಅಂತ ಹೇಳಿದ್ರು. ಹಾ ಇನ್ನೀಗ ಅವರು ಮೀನು ಮಾರ್ದು ಅಂತ ಐಡಿಯಾ ಹಾಕಿದಾರಲ್ಲ. ಹೇಗೆ ಮೀನು ಒಳ್ಳೆ ಲಾಭ ಅಲ್ಲ ಮೀನು, ಆದ್ರೆ ಕಷ್ಟ ಉಂಟು ಅಷ್ಟೇ ಸಹ ಅಲ್ಲ ಅಲ್ಲ ಭೋಜಬಣ್ಣ. ಈಗ ಭೋಜಬಣ್ಣನಿಗೆ ಬೀಡ ಬೇಕಂತ ಅವರು ಕಂಗಾಲಾಗಿದ್ದಾರೆ ಪಾಪ, ಬೀಡ ಇಲ್ಲದೆ. ಹಾಗೆ ಬಂದದಕ್ಕೆ ಬೇಜಾರ ಆಯ್ತು, ಎಲ್ಲ ಕಡಿಮೆ ಸಿಕ್ಕಿದೆ ಮೀನೆಲ್ಲ. ಹಾಗೆ ಬೆಳಿಗ್ಗೆ ಅಷ್ಟು ಬೇಗ ಬಂದದಕ್ಕೆ ನಿನ್ನೆ ದಸರಾಕ್ಕೆ ಹೋಗಿ ನಿರ್ದೇಶ ಮಾಡಲಿಲ್ಲ. ಬೆಳಿಗ್ಗೆ ಒಂದು ಅರ್ಧ ಗಂಟೆ ನಿದ್ದೆ ಮಾಡಿ ಸೀದಾ ಬಂದದ್ದು. ಹಾಗೆ ಮೀನೆಲ್ಲ ಸಿಕ್ಕಿದೆ, ಇಲ್ಲಿ ಹೊರಟದೆ ನಿರ್ದೇಶ ಬರ್ತದೆ. ಮೀನು ರಿಪೇರಿ ಆಗಬೇಕು, ತುಂಬ ಕೆಲಸ ಉಂಟು. ಹಾಗೆ ಬಾಯ್ ಗಾಯ್ಸ್, ಹಾಗೆ ವ್ಲಾಗನ್ನು ಎಂಡ್ ಮಾಡ್ತಿದ್ದೇವೆ.